ಗೆಳೆಯರೇ, ಕಥಾ ಮಾಧ್ಯಮಕ್ಕೆ ಸ್ವಾಗತ. ಎಲ್ಡಿರಾಡೋ ಎಂಬ ಚಿನ್ನದ ನಗರಿಯ ಹುಡುಕಾಟದ ಎರಡನೇ ಭಾಗಕ್ಕೆ ಸುಸ್ವಾಗತ. ಎಲ್ಡಿರಾಡೋ ಚಿನ್ನದ ನಗರಿ ಎಂಬ ಕಥೆಯ ಸಂಮೋಹನಕ್ಕೆ ಮೊದಲು ಮರುಳಾದ ವ್ಯಕ್ತಿ ಗೊನ್ಸಾಲೆ ಕ್ವಿಸಾಡೋ. ಕ್ರಿಸ್ತಶಕ 1536 ಈಗಿನ ಕೊಲಂಬಿಯಾದ ಉತ್ತರ ತೀರದ ಸಾಂಟಾ ಮಾಟದಿಂದ 900 ಜನ ಸೈನಿಕರೊಡನೆ ಎಲ್ಡಿರಾಡೋ ಅನ್ವೇಷಣೆಗೆ ಹೊರಟ ಈತ ಕೊಲಂಬಿಯ ಸರ್ಕಾರದ ಅಧಿಕಾರಿಯಾಗಿದ್ದ. ಕೊಲಂಬಿಯಾದಿಂದ ದಕ್ಷಿಣ ಅಮೆಜಾನಿನತ್ತ ಹರಿಯುವ ಮ್ಯಾಗ್ದಾಲಿನಾ ನದಿಯ ಮುಖಾಂತರ ಮುಂದುವರೆದು ಎಲ್ಡಿರಾಡೋ ಇರುವುದು ನಿಜವೇ ಎಂದು ಅನ್ವೇಷಣೆ ಮಾಡಲು ಕೊಲಂಬಿಯಾದ ಆಗಿನ ಗವರ್ನರ್ ಈತನಿಗೆ ಆಜ್ಞಾಪಿಸಿದ್ದ. ಎಲ್ಡಿರಾಡೋ ಹುಡುಕಲು ಕ್ರುಸೇಡ ಹಿಡಿದ ದಾರಿ ನಿಜಕ್ಕೂ ರಣಭೀಕರವಾಗಿತ್ತು. ಅದೆಷ್ಟೋ ಜನರ ಮಾರಣ ಹೋಮಕ್ಕೆ ಮ್ಯಾಗ್ದಲೀನಾ ನದಿಯ ತಟ ಸಿದ್ಧವಾಗಿತ್ತು. ಉಷ್ಣವಲಯದ ಕಾಡುಗಳು ಅತಿ ದಟ್ಟವಾಗಿರುವ ಈ ಭಾಗದಲ್ಲಿ ಕಾಡು ಅಕ್ಷರಶಃ ಕೋಟೆಗಟ್ಟಿ ನಿಂತಿತ್ತು. ಅಲ್ಲಿ ನುಸುಳಿ ತೆವಳಿ ಸಹ ಮುಂದುವರಿಯಲು ಸಾಧ್ಯತೆಗಳಿರಲಿಲ್ಲ. ಕತ್ತಿ ಕೊಡಲಿಗಳಿಂದ ಕೊಚ್ಚಿ ಕಡಿದು ದಾರಿ ಮಾಡಿಕೊಂಡೇ ಅವರು ಪ್ರತಿ ಹೆಜ್ಜೆಯನ್ನು ಇಡಬೇಕಾಗಿತ್ತು. ಅಗಾಧವಾದ ವಿಸ್ತೀರ್ಣದ ಈ ಜೌಗು ಪ್ರದೇಶಗಳಲ್ಲಿ ಮ್ಯಾಗ್ದಲೀನಾ ನದಿ ಹರಿಯುವ ದಿಕ್ಕನ್ನಾಗಲಿ ಅದರ ದಡವನ್ನಾಗಲಿ ಗುರುತಿಸಲು ಸಾಧ್ಯವೇ ಆಗುತ್ತಿರಲಿಲ್ಲ. ಅಲ್ಲಿನ ಮೂಲ ನಿವಾಸಿಗಳ ವಿಷಪೂರಿತ ಬಾಣ, ಮಲೇರಿಯಾ, ವಿಷಪೂರಿತ ಹಾವುಗಳ ಕಾಟಕ್ಕೆ ಬಲಿಯಾದವರ ದೇಹ, ಮೊಸಳೆ ಮತ್ತು ಪ್ರಾಣಿಗಳ ಪಾಲಿಗೆ ಹಬ್ಬದೂಟವನ್ನೇ ನೀಡಿತ್ತು. ದಾರಿಯುದ್ದಕ್ಕೂ ಸತ್ತು ಬಿದ್ದ ಹೆಣಗಳನ್ನು ಅಲ್ಲೇ ಬಿಟ್ಟು ಕ್ರುಸೇಡ ಮುಂದೆ ಸಾಗಬೇಕಾಯಿತು. ಕ್ರುಸೇಡನ ಉತ್ಸಾಹವೆಲ್ಲ ಬತ್ತಿ ಬದುಕಿರುವ ಸೈನಿಕರ ಜೊತೆ ಹಿಂತಿರುಗುವ ಯೋಚನೆಗೆ ಬಂದಿದ್ದ. ಅಷ್ಟರಲ್ಲಿ ಹಠತ್ತಾಗಿ ಅವನ ಮುಂದೆ ವಿಶಾಲವಾದ ಸಮತಟ್ಟು ಜಾಗ ಕಾಣಿಸಿತು. ಗೋಧಿ ಹೊಲಗಳು, ಹಣ್ಣು ಹಂಪಲಿನ ತೋಟಗಳು ಕಂಡವು. ಕ್ರುಸೇಡನ ಸಂಗಡಿಗರು ಚಿಕ್ಕ ಬುಡಕಟ್ಟು ಜನಾಂಗದವರ ಹಳ್ಳಿಗಳನ್ನು ಸಮೀಪಿಸಿದ್ದರು. ಚಿಕ್ಕ ಬುಡಕಟ್ಟು ಜನಾಂಗದವರ ಹಳ್ಳಿ ತಲುಪುವಾಗ 900 ಜನರಿದ್ದ ಕ್ರುಸೇಡನ ಸೈನ್ಯ ಯಾವ ಯುದ್ಧವನ್ನೂ ಮಾಡದೆ ಕ್ರೂರ ಪ್ರಾಣಿಗಳು ಮತ್ತು ಕಾಯಿಲೆಗಳಿಂದಲೇ ಸತ್ತು 200 ಜನಕ್ಕೆ ಇಳಿದಿತ್ತು. ಅಂದರೆ ಸುಮಾರು 700 ಜನ ಆವಾಗಲೇ ಎಲ್ಡಿರಾಡೋದ ಹುಡುಕಾಟದಲ್ಲಿ ಪ್ರಾಣ ತ್ಯಜಿಸಿದ್ದರು. ಅದರಲ್ಲಿ ಕೆಲವರು ಮ್ಯಾಗ್ದಲೀನಾ ನದಿಯ ಜೌಗಿನಲ್ಲಿ ಜೀವಂತವಾಗಿಯೇ ಹುದುಗಿ ಹೋಗಿದ್ದರು. ಕೊಲಂಬಿಯಾದ ಪ್ರಸ್ಥಭೂಮಿ ಚುಂಡಿನ ಮರಕಡದ ಉದ್ದಗಲಕ್ಕೂ ಅಲ್ಲಲ್ಲಿ ಚಿಕ್ಕ ಹಳ್ಳಿಗಳಿವೆ. ಕ್ರುಸೇಡಗೆ ಸಿಕ್ಕ ಚಿಕ್ಕ ಹಳ್ಳಿಯ ಬಳಿ ಉಪ್ಪಿನ ಗಣಿಗಳಿದ್ದುದನ್ನು ನೋಡಿ ಕ್ರುಸೇಡಗೆ ಎಲ್ಡಿರಾಡೋ ಊರೇ ಸಿಕ್ಕಷ್ಟು ಸಂತೋಷವಾಗಿತ್ತು. ಉಪ್ಪಿನ ಗಣಿ ಪತ್ತೆ ಮಾಡಿದರೆ ಸಾಕು, ಎಲ್ಡಿರಾಡೋ ಸಿಕ್ಕ ಹಾಗೆ ಎನ್ನುವುದು ಕೊಲಂಬಿಯಾದ ಜನಜನಿತ ಪ್ರತೀತಿಯಾಗಿತ್ತು. ಎಲ್ಡಿರಾಡೋ ಜನರು ಚಿನ್ನದ ಗಟ್ಟಿಗಳನ್ನು ಕೊಟ್ಟು ಅದಕ್ಕೆ ಬದಲಾಗಿ ಉಪ್ಪಿನ ಗಟ್ಟಿಗಳನ್ನು ಒಯ್ಯುತ್ತಿದ್ದರು. ಚಿಪ್ಕ ಪ್ರದೇಶವನ್ನು 3 ರಾಜರು ಆಳುತ್ತಿದ್ದರು. ಕ್ರುಸೇಡನ ಸೈನ್ಯ ಅವರಲ್ಲೊಬ್ಬನ ಜೊತೆ ಕಾದಾಡಿ ಅವನ ಸೈನ್ಯವನ್ನು ಓಡಿಸಿದ ಮೇಲೆ ಇವರಿಗೆ ಕೊಂಚ ಚಿನ್ನದ ಗಟ್ಟಿಗಳು ಮತ್ತು ಪಚ್ಚೆ ಕಲ್ಲುಗಳು ಸಿಕ್ಕವು. ಆದರೆ ಅವರು ಸೆರೆ ಹಿಡಿದಿದ್ದ ಚಿಪ್ಕಗಳಲ್ಲೇ ಒಬ್ಬ, ನಿಮಗೆ ಬೇಕಾಗಿರುವುದು ಚಿನ್ನ ಮತ್ತು ವಜ್ರಗಳೇ ಆಗಿದ್ದರೆ ಇಲ್ಲಿ ಯುದ್ಧ ಮಾಡುವುದು ವ್ಯರ್ಥ. ನೀವು ಇಲ್ಲಿಂದ ಉತ್ತರ ದಿಕ್ಕಿಗೆ ಹೋದರೆ
ಇಲ್ಲಿ ಉಪ್ಪು ಸಿಕ್ಕುವಂತೆ ಅಲ್ಲಿ ಚಿನ್ನ ಮತ್ತು ವಜ್ರಗಳು ದೊರೆಯುತ್ತವೆ ಎಂದು ಹೇಳಿದ. ಪಿಸಾಡು ಅಲ್ಲಿಂದ ಮತ್ತೆ ಉತ್ತರದ ಕಡೆ ತಿರುಗಿದ. ದಾರಿಯಲ್ಲಿ ಸಿಕ್ಕ ಇನ್ನೊಬ್ಬ ಚಿಪ್ಕ ದೊರೆಯನ್ನು ಸೋಲಿಸಿದಾಗ ಕ್ವಿಸೇಡನಿಗೆ ಚಿಪ್ಕಗಳು ನೀಲಿ ಕಲ್ಲುಗಳೆಂದು ಕರೆಯುತ್ತಿದ್ದ ಅಗಾಧ ಪ್ರಮಾಣದ ರತ್ನವು ದೊರೆಯಿತು. ಅಲ್ಲಿಂದ ಮುಂದುವರಿದು ಗೊಸಾಡು ಸೊಗಮಸೋ ಎಂಬ ಚಿಪ್ಕಗಳ ಚಿಕ್ಕ ಪಟ್ಟಣವನ್ನು ತಲುಪಿದ. ಅಲ್ಲೊಂದು ಸೂರ್ಯ ದೇವಸ್ಥಾನ ಇತ್ತು. ಅಲ್ಲಿ ಚಿಪ್ಕ ಜನರು ತಮ್ಮ ತೀರಿ ಹೋದ ರಾಜರುಗಳನ್ನೆಲ್ಲ ದ್ರಾವಣ ಸವರಿ ಮಮ್ಮಿಗಳನ್ನಾಗಿ ಪರಿವರ್ತಿಸಿ ಸಂರಕ್ಷಿಸಿಟ್ಟಿದ್ದರು. ಅದನ್ನು ನೋಡಿದಾಗ ಕ್ರುಸೇಡನ ಗುಂಪಿಗೆ ಅಚ್ಚರಿಯಾಯಿತು. ಮಮ್ಮಿಗಳನ್ನು ಅಸಂಖ್ಯಾತ ಚಿನ್ನದ ಒಡವೆಗಳಿಂದಲೂ ರತ್ನಗಳಿಂದಲೂ ಚಿಪ್ಕಗಳು ಮುಚ್ಚಿದ್ದರು. ಅಲ್ಲಿದ್ದ ಚಿಪ್ಕ ಜನರು ಇದನ್ನೆಲ್ಲ ತಾವು ಇನ್ನೊಂದು ಬುಡಕಟ್ಟು ಜನರಿಂದ ಉಪ್ಪಿಗೆ ಬದಲಿಯಾಗಿ ಪಡೆದವು ಎಂದು ಹೇಳಿದರು. ಅಲ್ಲದೆ ಇನ್ನು ಉತ್ತರಕ್ಕೆ ಹೋದರೆ ಆಂಡಿ ಪರ್ವತ ಶ್ರೇಣಿಗಳ ತುತ್ತ ತುದಿಯಲ್ಲಿ ಗುಟವಿಟ ಎನ್ನುವ ದೊಡ್ಡ ಸರೋವರವಿದೆ. ಅಲ್ಲಿರುವ ಹಳ್ಳಿಯ ಬಳಿಯೇ ರಾಜನ ಮೈಗೆ ಚಿನ್ನ ಬಳಿಯುವ ವಾರ್ಷಿಕ ವಿಧಿ ಜರುಗುವುದು. ಮೈಗೆಲ್ಲ ಚಿನ್ನದ ಹುಡಿ ಬಳಿದುಕೊಂಡ ರಾಜ ಬಾಲ್ಸ ಮರದ ತೆಪ್ಪದ ಮೇಲೆ ಕುಳಿತುಕೊಂಡು ಸರೋವರದ ಮಧ್ಯಭಾಗಕ್ಕೆ ಹೋಗುತ್ತಾನೆ. ಆಗ ಸರೋವರದ ಸುತ್ತ ನೆರೆದಿರುವ ಸಾಮಂತರು ಜಯಘೋಷ ಮಾಡುತ್ತಾ ಸೂರ್ಯ ದೇವನಿಗೆ ನೈವೇದ್ಯವಾಗಿ ಬುಟ್ಟಿಗಟ್ಟಲೆ ಚಿನ್ನದ ಒಡವೆಗಳನ್ನು ಸರೋವರಕ್ಕೆ ಎಸೆಯುತ್ತಾರೆ. ರಾಜನು ಆಗ ಸರೋವರದಲ್ಲಿ ಸ್ನಾನ ಮಾಡಿ ತನ್ನ ಮೈ ಮೇಲಿನ ಚಿನ್ನದ ಹುಡಿಯನ್ನು ತೊಳೆದುಕೊಳ್ಳುತ್ತಾನೆ. ಇದನ್ನು ಕೇಳಿದ ಕ್ವಿಸೇಡ ಹಾಗಿದ್ದರೆ ಅದೇ ಎಲ್ಡಿರಾಡೋ ಇರಬೇಕೆಂದು ದೃಢಪಡಿಸಿಕೊಂಡ. ಇಲ್ಲಿನ ಮುಂದೆ ಕ್ವಿಸೇಡ ಒಬ್ಬ ಸ್ಥಳೀಯ ಮಾರ್ಗದರ್ಶಿಯನ್ನು ಕರೆದುಕೊಂಡು ತನ್ನ ಗುಂಪಿನೊಂದಿಗೆ ಕೂಡಲೇ ಗುಟಾವಿಟ ಸರೋವರದತ್ತ ಪಯಣ ಬೆಳೆಸಿದ. ಆಂಡೀಸ್ ಪರ್ವತ ಶ್ರೇಣಿಗಳ ನೆತ್ತಿಯಲ್ಲಿ ಸಮುದ್ರ ಮಟ್ಟದಿಂದ 9,000 ಅಡಿ ಎತ್ತರದಲ್ಲಿರುವ ಈ ಹಳೆಯ ಅಗಾಧ ಜ್ವಾಲಾಮುಖಿಯೊಂದರ ಬಾಯಿಯೇ ನೀರು ತುಂಬಿ ಈಗ ಸರೋವರವಾಗಿತ್ತು. ಅಲ್ಲದೆ ಸಾಧಾರಣ ಸರೋವರಗಳಿಗಿಂತ 100 ಪಟ್ಟು ಆಳವಾಗಿತ್ತು. ಆಚೀಚಿಗಿನ ಸಮತಟ್ಟಾದ ವಿಸ್ತಾರ ಜಾಗಗಳಲ್ಲಿ ಒಂದೆರಡು ಚಿಕ್ಕ ಚಿಕ್ಕ ಜೋಪಡಿ ಗುಡಿಸಲುಗಳಿದ್ದವು. ಅಲ್ಲದೆ ಇನ್ನೇನು ಅವರಿಗೆ ಅಲ್ಲಿ ಕಾಣಲಿಲ್ಲ. ಚಿನ್ನದ ನಗರಿಯೂ ಕಾಣಲಿಲ್ಲ, ಚಿನ್ನದ ರಾಜನೂ ಕಾಣಲಿಲ್ಲ. ಆ ರಾಜನ ಸಾಮಂತರು ಸರೋವರಕ್ಕೆ ಎಸೆದಿರುವ ವಜ್ರ ವೈಡೇರ್ಯಗಳು ಚಿನ್ನಾಭರಣಗಳು ಈ ಸರೋವರದ ತಟದಲ್ಲಿ ಇದ್ದರೂ ಆ ಸರೋವರದಿಂದ ಹೊರತೆಗೆಯಲು ಇವರಿಗೆ ಸಾಧ್ಯವೇ ಇರಲಿಲ್ಲ. ಯಾಕೆಂದರೆ ಈ ಸರೋವರವು ತಳವಿಲ್ಲದ ಬಾವಿಯಂತಿತ್ತು. ಕ್ರುಸೇಡ ಅಲ್ಲಿಂದ ಮುಂದುವರಿಯುತ್ತಾ ಒಂದು ವಿಸ್ತಾರವಾದ ಪ್ರಸ್ಥಭೂಮಿಯನ್ನು ಕಂಡ. ಈ ಪ್ರಸ್ಥಭೂಮಿಗೆ ನ್ಯೂ ಗ್ರನಾಡಾ ಎಂದು ನಾಮಕರಣ ಮಾಡಿದ. ಇದೇ ನ್ಯೂ ಗ್ರನಾಡಾ ಇಂದು ಕೊಲಂಬಿಯಾದ ರಾಜಧಾನಿಯಾಗಿ ರೂಪುಗೊಂಡ ಬೊಗೋಟಾ. ಕ್ವಿಸೇಡಗೆ ದಾರಿಯಲ್ಲಿ ಇನ್ನೆರಡು ಬಿಳಿಯರ ತಂಡಗಳು ಸಿಕ್ಕವು. ಒಂದು ವಿಕ್ವೆಡೋರ್ನಿಂದ ಹೊರಟಿದ್ದ ತಂಡ.
ಚಿನ್ನದ ನಗರಿಯನ್ನು ಎಲ್ಡಿರಾಡೋ ಎಂದು ನಾಮಕರಣ ಮಾಡಿದ ಸೆಬೆಸ್ಟಿಯಾನನೇ ಇದರ ನಾಯಕತ್ವ ವಹಿಸಿದ್ದ. ಪಿಸಾಡೋ ಸಾಂಟಾ ಮಾರ್ತದಿಂದ ಹೊರಟ ಸಮಯದಲ್ಲೇ ಈತನು ಈಕ್ವಡರ್ ರಾಜಧಾನಿ ಕ್ವಿಂಟೋದಿಂದ ಚಿನ್ನದ ನಗರಿಯನ್ನು ಹುಡುಕುತ್ತಾ ಹೊರಟಿದ್ದ. ಈತ ಪಾಸ್ಟೋ ಪೊಪಾಯನ್ ಊರುಗಳ ಮುಖಾಂತರ ಕೌಕಾ ಕಣಿವೆವರೆಗೂ ಹೋಗಿ ಅನಂತರ ಸರೋವರದಲ್ಲಿ ಸ್ನಾನ ಮಾಡುವ ಚಿನ್ನದ ಮನುಷ್ಯನ ಊರು ಹುಡುಕುತ್ತಾ ನ್ಯೂ ಗ್ರನಾಡ ಪ್ರಸ್ಥಭೂಮಿಯವರೆಗೆ ಬಂದಿದ್ದ. ನ್ಯೂ ಗ್ರನಾಡದಲ್ಲಿ ಕ್ರುಸೇಡ ಸಂಧಿಸಿದ ಇನ್ನೊಂದು ಗುಂಪೆಂದರೆ ನಿಕೋಲಸ್ ಬ್ರೆಡ್ಮ್ಯಾನ್ ಎಂಬ ಜರ್ಮನ್ ಕ್ಯಾಪ್ಟನ್ ನಿರ್ದೇಶನದಲ್ಲಿ ಚಿನ್ನದ ನಗರಿ ಶೋಧಿಸ ಹೊರಟಿದ್ದ ಗುಂಪು. ಬ್ರೆಡ್ಮ್ಯಾನ್ ವೆಸ್ಲರ್ ಎಂಬ ಜರ್ಮನ್ ಬ್ಯಾಂಕಿಂಗ್ ಕಂಪನಿಯೊಂದರ ನೌಕರ. ಈತ ವೆಸ್ಲರ್ ಸಂಸ್ಥೆ ದಕ್ಷಿಣ ಅಮೆರಿಕದ ಉತ್ತರದಲ್ಲಿದ್ದ ವೆನಿಜೂಲಾದಲ್ಲಿ ವಸಾಹತುವೊಂದನ್ನು ಸ್ಥಾಪಿಸಿಕೊಂಡಿತ್ತು. ಬ್ರೆಡ್ಮ್ಯಾನ್ 400 ಜನ ಸೈನಿಕರೊಂದಿಗೆ ವೆಸ್ಲರ್ ಆಳ್ವಿಕೆಗೆ ಒಳಪಟ್ಟ ಪ್ರದೇಶಗಳನ್ನು ಅನ್ವೇಷಿಸುತ್ತಾ ವೆನಿಜುಲಾದ ಅಪೂರೆ ನದಿಯ ಜಲಾನಯನ ಪ್ರದೇಶಗಳನ್ನೆಲ್ಲ ಹುಡುಕಾಡಿ ನ್ಯೂ ಗ್ರನಾಡ ಪ್ರದೇಶಕ್ಕೆ ಬಂದಿದ್ದ. ಈ 3.5 ವರ್ಷಗಳ ಪರ್ಯಂತ ಸುತ್ತಾಡಿದ ಅವನು ಏನನ್ನು ಪತ್ತೆ ಮಾಡಿರಲಿಲ್ಲ. 3 ಜನ ಆಕ್ರಮಣಗಾರಿಗಳು ಎದುರು ಬದುರಾದಾಗ ಇವರು ಇಕ್ಕಟ್ಟಿಗೆ ಸಿಲುಕಿಕೊಂಡರು. ಏಕೆಂದರೆ ಇವರು ಸೈನ್ಯ ತೆಗೆದುಕೊಂಡು ಅನ್ವೇಷಣೆಗೆ ಹೊರಟಿದ್ದ ಮೂಲ ಉದ್ದೇಶ ಇಂಕಾ ಜನರ ಸಂಪತ್ತನ್ನು ಕೊಳ್ಳೆ ಹೊಡೆಯುವುದೇ ಆಗಿತ್ತು. ಈಗ ಅವರು ಒಂದಷ್ಟು ಭೂಪ್ರದೇಶಗಳನ್ನು ಯುದ್ಧ ಮಾಡಿ ಜಯಿಸಿಕೊಂಡಿದ್ದರು. ಅವರು ಜಯಿಸಿದ ಭೂಪ್ರದೇಶಗಳೆಲ್ಲ ಅವರಿಗೆ ಸೇರುತ್ತದಲ್ಲವೇ? ಅವರಿಗೆ ನೇರವಾಗಿ ಸೇರದಿದ್ದರೂ ಅವರವರು ಪ್ರತಿನಿಧಿಸುವ ಸರ್ಕಾರಗಳಿಗೋ ಅಥವಾ ರಾಜರುಗಳಿಗೆ ಸೇರಬೇಕಲ್ಲವೇ? ಹಾಗಿದ್ದರೆ ಈಗ ಇವರು ಸುತ್ತಿ ಬಂದ ವಿಸ್ತಾರ ಪ್ರದೇಶಗಳಲ್ಲಿ ಯಾವ್ಯಾವವು ಯಾರ್ಯಾರಿಗೆ ಸೇರಬೇಕು? ಈ ಸಮಸ್ಯೆಯ ತೀರ್ಮಾನಕ್ಕೆ ಅವರಿಗೆ ಇದ್ದ ಮಾರ್ಗ ಒಂದೇ, ಯುದ್ಧ. ಪರಸ್ಪರ ಯುದ್ಧ ಮಾಡುವುದು, ಅದರಲ್ಲಿ ಯಾರು ಬದುಕಿ ಉಳಿಯುತ್ತಾನೋ ಅವನಿಗೆ ಎಲ್ಲವನ್ನೂ ನೀಡುವುದು. ಆದರೆ ಅಮೆಜಾನಿನ ಕಾಡುಗಳಲ್ಲಿ ವರ್ಷಾನುಗಟ್ಟಲೆ ತಿರುಗಿ ಸೋತು ಸುಣ್ಣವಾಗಿದ್ದ ಸೈನಿಕರಿಗೆ ಯುದ್ಧ ಮಾಡುವುದು ಬೇಕಾಗಿರಲಿಲ್ಲ. 3 ಜನ ಸೇರಿ ಅವರ ಬಳಿ ಉಳಿದಿದ್ದು 166 ಜನ ಸೈನಿಕರು ಮಾತ್ರ. ಆ ಸೈನಿಕರಿಗೂ ಯುದ್ಧ ಮಾಡಿ ತಾವು ಸುತ್ತಾಡಿದ್ದ ಕಗ್ಗಾಡುಗಳ ಸೌಮ್ಯತೆ ತೀರ್ಮಾನ ಮಾಡುವ ಹುಮ್ಮಸ್ಸು ಉಳಿದಿರಲಿಲ್ಲ. ಹಾಗಾಗಿ ದೂರ ದೂರದಲ್ಲಿ ತಮ್ಮ ತಮ್ಮ ಶಿಬಿರಗಳನ್ನು ಹೂಡಿದ ಸೈನಿಕರು ತಮ್ಮ ತಮ್ಮ ಕ್ಯಾಪ್ಟನ್ಗಳು ಮಾತನಾಡಿ ತೀರ್ಮಾನಕ್ಕೆ ಬರುವುದು ಒಳ್ಳೆಯದೆಂದು ನಿರ್ಧಾರಕ್ಕೆ ಬರುತ್ತಾರೆ. ಗೆಳೆಯರೇ, ಈ ಚಿನ್ನದ ನಗರಿಯ ಹುಡುಕಾಟದ ಕತೆ ಇಲ್ಲಿಂದ ಒಂದಷ್ಟು ರಾಜಕೀಯ ರಾಜಿಸಂದನದ ತಿರುವನ್ನು ಪಡೆದುಕೊಳ್ಳುತ್ತದೆ. ಇದು ಇನ್ನೊಂದಷ್ಟು ರೋಚಕತೆಯನ್ನು ಸೃಷ್ಟಿಸುತ್ತದೆ. ಇಲ್ಲಿಂದ ಮುಂದೆ ಏನಾಯಿತು ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.